ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನೋಡಿ ಒಂದು ಕಾಲು ಕೆ ಜಿ, ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಅದರಲ್ಲಿ ಟೊಮೊಟೊನು ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ಯಾಕೆ ಅಂದರೆ ಈಗ ಎಲ್ಲ ಮಕ್ಕಳು ಎಲ್ಲ ಮನೇಲಿರ್ತಾರೆ, ಒಬ್ರಿಗೊಂಥರ ಇಷ್ಟ ಆಗುತ್ತೆ, ಒಬ್ರಿಗೊಂಥರ ಇಷ್ಟ ಆಗೋಲ್ಲ. ಒಬ್ಬರು ನಾನು ಟೊಮೊಟೊ ಹಾಕಿ ಇದ್ರೆ ತಿನ್ನಲ್ಲ ಅಂತಾರೆ, ಕೆಲವರು ನಿಂಬೆಹಣ್ಣು ಹಾಕಿದರೆ ತಿನ್ನಲ್ಲ ಅಂತಾರೆ. ಹಾಗಾಗಿ ನಮ್ಮನಲ್ಲೊಬ್ಳು ನಮ್ಮನಲ್ಲೊಬ್ಬ ತರಲೆ ಇದ್ದಾನೆ, ಅವನು ಟೊಮೊಟೊ ಹಾಕಿದರೆ ಏನು ತಿನ್ನೋದೇ ಇಲ್ಲ. ಆದ್ದರಿಂದ ಒಬ್ಬರಿಗೆ ನಿಂಬೆಹಣ್ಣಿನ ಚಿತ್ರಾನ್ನ, ಒಬ್ಬರಿಗೆ ಟೊಮೊಟೊ. ನಮಗೆ ಟೊಮೊಟೊ ಹಾಕಿದರೆ ಚೆನ್ನಾಗಿರುತ್ತೆ, ಒಬ್ಬ ಟೊಮೊಟೊ ಹಾಕ್ರಿ ಅಂತಾನೆ. ಆದ್ದರಿಂದ ಒಂದೇ ಸಲ ಒಗ್ಗರಣೆಯೂ ಕೂಡ ಒಂದೇ ಸಲ ಮಾಡಿದ್ರು, ಟೊಮೊಟೊ ಹಾಕಿದ ಬೇರೆ, ನಿಂಬೆಹಣ್ಣು ಹಾಕಿದ ಬೇರೆ, ಹೇಗೆ ಬಾಕ್ಸಿಗೆ ಹಾಕ್ಕೊಡ್ಬೇಕು ಮಾಡಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಏಕೆಂದರೆ ನಮಗೆ ಹೊಂದಾವಣಿಕೆನೆ ಜೀವನ, ನಾವು ಮಾಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ಆದ್ದರಿಂದ ಈಗ ಒಂದೇ ಸಲ ಹೇಗೆ ಮಾಡೋದು ಅಂತ ನಾನು ಫಸ್ಟಿಗೆ ಮೊದಲಿಗೆ ಅನ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಎರಡು ನೀರು ಹಾಕಿ ನಮ್ಮನೆ ಕುಕ್ಕರಿಗೆ ಎರಡು ವಿಷಲ್ ಆದರೂ ಸಾಕು, ಅಷ್ಟು ಫಸ್ಟ್ ಅನ್ನ ಮಾಡಿಟ್ಕೊಂಡು ಆಮೇಲೆ ಇವನ್ನೆಲ್ಲ ಹೆಚ್ಕೊಂಡು ಯಾವ ರೀತಿ ಬೇರೆ ಬೇರೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಮೊದಲಿಗೆ ಅನ್ನಕ್ಕಿಟ್ಟಿದ್ದೀನಿ, ನಮ್ಮನೆ ಕುಕ್ಕರಿಗೆ ಎರಡು ವಿಷಲ್ ಆದರೂ ಸಾಕು. ನಾನೀಗ ಎರಡು ವಿಷಲ್ ಮಾಡಿಕೊಂಡು ಈಗ ಅನ್ನ ಮಾಡ್ಕೊಂಡಿದ್ದೀನಿ. ಇದು ಪ್ರೆಷರ್ ಇಳಿದು ತಣ್ಣಗಾಗಿ ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಿಂಬೆಹಣ್ಣು ಕೂಡ ಹೆಚ್ಕೊಂಡಿದ್ದೀನಿ. ಇದ್ರದ್ದು ಸಪ್ರೇಟು, ಇದ್ರದ್ದು ಸಪ್ರೇಟು ಇವಾಗ ಮಾಡ್ತಾ ಇದ್ದೀನಿ. ನೋಡಿ, ಕುಕ್ಕರು ಕೂಡ ಪ್ರೆಷರ್ ಇಳಿದು ಅನ್ನ ಆಗಿದೆ. ನೋಡಿ, ಅನ್ನ ಕೂಡ ತುಂಬ ಚೆನ್ನಾಗಾಗಿದೆ. ಈಗ ಒಗ್ಗರಣೆ ಹಾಕಿ ರೆಡಿ ಮಾಡೋಣ. ನೋಡಿ, ನಾನು ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಫಸ್ಟ್ ನಾನು ಒಂದು ಸ್ವಲ್ಪ ಕಡಲೆ ಬೀಜನ ಹುರಿದು ಎತ್ತಿಟ್ಕೋತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ನೋಡಿ, ಅದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಒಟ್ಟಿಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ನೋಡಿ, ಸಾಸಿವೆ ಹಾಕಿದ್ದೀನಿ. ಜೊತೆಗೆ ಜೀರಿಗೆ ಕೂಡ ಹಾಕಿದ್ದೀನಿ. ನಾನು ಲೈಟಾಗಿ ಮಾಡ್ತಿರೋದ್ರಿಂದ ಸಾಸಿವೆ ಮತ್ತು ಜೀರಿಗೆ ಮಾತ್ರ ಹಾಕಿದ್ದೀನಿ. ಕಡಲೆಬೇಳೆ, ಉದ್ದಿನ ಬೇಳೆ ಕೂಡ ಹಾಕಿಲ್ಲ. ನೋಡಿ, ಸಾಸಿವೆ ಎಲ್ಲ ಚಟಪಟ ಆಗಿದೆ. ಈರುಳ್ಳಿ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ, ಹಸಿರು ಮೆಣಸಿನಕಾಯಿ ಕೂಡ ಹಾಕಿದ್ದೀನಿ. ನಾನು ಎರಡಕ್ಕೂ ಸೇರಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಾಡಬೇಕು. ಈರುಳ್ಳಿ ಒಂದು ಸ್ವಲ್ಪ ಗ್ಲಾಸಿ ಥರ ಆದಮೇಲೆ ನಾವು ಒಂದು ಸ್ವಲ್ಪ ನೋಡೋಣ. ಅರಿಶಿನ ಮತ್ತು ಉಪ್ಪು ಎಲ್ಲ ಹಾಕಿ ಒಗ್ಗರಣೆ ಎತ್ತಿಟ್ಕೊಂಡು ಆನಂತರ ಟೊಮೊಟೊ ಒಗ್ಗರಣೆಗೂ ಕೂಡ ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಮಾಗಲಿ. ನೋಡಿ, ಇವಾಗ ಈರುಳ್ಳಿ ಅರ್ಧಂಬರ್ಧ ಬೆಂದಿದೆ. ಈಗ ನಾನು ಇದಕ್ಕೆ ಅರಿಶಿನ ಹಾಕ್ತಾ ಇದ್ದೀನಿ. ಆನಂತರ ಈರುಳ್ಳಿಗೋಸ್ಕರ ಅಂತ ಒಂದು ಸ್ವಲ್ಪ ಬೇಗ ಮೆತ್ತಗಾಗುತ್ತೆ, ಅದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಸಣ್ಣ ಊರಿನಲ್ಲೇ ಇದೆ, ಜೋರು ಊರಿ ಇಟ್ಕೋಬಾರ್ದು, ಒತ್ತಿಸ್ಕೋಬಾರ್ದು. ಈಗ ನೋಡಿ, ನಿಂಬೆಹಣ್ಣಿನ ಚಿತ್ರಾನ್ನಕ್ಕೆ ಈ ಒಗ್ಗರಣೆ ರೆಡಿಯಾಗಿದೆ. ನಾನು ಇದರಲ್ಲಿ ಒಂದು ಅರ್ಧ ಒಗ್ಗರಣೆನ ಎತ್ತಿಟ್ಕೊಳ್ತಾ ಇದ್ದೀನಿ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಲಿಕ್ಕೆ. ನೋಡಿ, ಇಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನು ಅರ್ಧ ಉಳಿದಿತ್ತಲ್ಲ,
ಆ ಒಗ್ಗರಣೆಗೆ ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊ ಬೇಗ ಮೆತ್ತಗಾಗಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಟೊಮೊಟೊ ಬೇಗ ಮೆತ್ತಗಾಗುತ್ತೆ ಅಂತ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಮಾಗಿಸ್ಕೊಂಡ್ಬಿಟ್ರೆ ಆಯಿತು. ನೋಡಿ ಉಪ್ಪು ಹಾಕಿರೋದ್ರಿಂದ ಒಂದು ಸ್ವಲ್ಪ ಟೊಮೊಟೊ ಕೂಡ ಮೆತ್ತಗಾಗಿದೆ. ಫುಲ್ಲೇನು ಬೇಯಿಸೋದು ಬೇಡ. ಇದು ಮುಕ್ಕಾಲು ವಾಸಿ ಬೆಂದಮೇಲೆ ನಾವು ಆಫ್ ಮಾಡಿಬಿಟ್ರೆ ಇದೇ ಕಾವಿಗೆ ಇದು ಬೇಯ್ಕೊಡುತ್ತೆ. ಸಾಂಬಾರಿಗೆ ಬೇಯಿಸ್ತೀವಲ್ಲ ಆ ಥರ ಏನು ಬೇಯಿಸೋದು ಬೇಡ. ನೋಡಿ ಇದು ಕೂಡ ಒಗ್ಗರಣೆ ರೆಡಿ ಆಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿ ಎರಡು ಚಿತ್ರಾನ್ನ ಕಲಸೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಈಗ ಎರಡು ಚಿತ್ರಾನ್ನಕ್ಕೂ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹುಳಿಗೋಸ್ಕರ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ನಿಂಬೆಹಣ್ಣು ಅರ್ಧ ಹುಳು ಇಟ್ಕೊಂಡಿದ್ದೀನಿ. ಇಷ್ಟು ರಸನೂ ಕೂಡ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಉಪ್ಪು ಸಾಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದು ಅನ್ನಕ್ಕೋಸ್ಕರ. ಆನಂತರ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಇದಕ್ಕೂ ಕೂಡ ಹಾಕಿದ್ದೀನಿ. ನೀವು ಇವಾಗ ಬೇಕಾದರೂ ಹಾಕ್ಕೋಬೋದು, ಮೇಲೆ ಉಡ್ಡಿಸ್ಲಿಕ್ಕೆ ಬೇಕಾದರೂ ಹಾಕ್ಕೋಬೋದು. ನೋಡಿ ಇದರಲ್ಲಿ ಒಂದು ಸ್ವಲ್ಪ ಕಡಲೆಬೀಜ ಹಾಕಿದ್ದೀನಿ, ಇದಕ್ಕೂ ಕೂಡ ಒಂದು ಸ್ವಲ್ಪ ಕಡಲೆಬೀಜ ಹಾಕಿದ್ದೀನಿ. ಇವಾಗ ಇದಕ್ಕೆ ಅನ್ನ ಹಾಕಿ ಕಲಸ್ಕೋಬೇಕು. ಈಗ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಲ್ಲ, ಅದು ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ, ಇದನ್ನು ಕೂಡ ಕಲಕಿದ್ದೀನಿ. ಈಗ ನಾವು ಅನ್ನ ಹಾಕಿ ಕಲಸ್ಕೋಬೇಕು. ಇದಕ್ಕೂ ಕೂಡ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಎರಡೂ ಚಿತ್ರಾನ್ನದ ಜೊತೆ ಮೊಸರನ್ನ ಬೇಕಾದರೂ ಮಾಡ್ಕೋಬೋದು. ನೋಡಿ ಸೊಗಸಾದಂಥ ಚಿತ್ರಾನ್ನ. ನೋಡಿ ಅಟ್ ಎ ಟೈಮು ಒಂದೇ ಸಲ ಅನ್ನ ಮಾಡಿಕೊಂಡು ಒಗ್ಗರಣೆ ಕೂಡ ಒಂದೇ ಸಲನೇ ಮಾಡ್ಕೋಬೋದು ಈ ರೀತಿ ಅಂತ ನಾನು ತೋರಿಸಿದ್ದೀನಿ. ನೋಡಿ ಇದು ಟೊಮೊಟೊ ಚಿತ್ರಾನ್ನ, ಇದು ನಿಂಬೆಹಣ್ಣಿನ ಚಿತ್ರಾನ್ನ. ಇದನ್ನೆಲ್ಲ ಒಂದು ಸ್ವಲ್ಪ ಕೈಯಾಡಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಸಖತ್ತಾಗಿರುವಂಥ ಚಿತ್ರಾನ್ನ. ನೋಡಿ ಟೊಮೊಟೊ ಚಿತ್ರಾನ್ನ ಮತ್ತು ನಿಂಬೆಹಣ್ಣಿನ ಚಿತ್ರಾನ್ನ,
ಎರಡೂ ಕೂಡ ಒಂದೇ ಟೈಮಲ್ಲಿ ಬೇಗ ಮಾಡ್ಕೊಡ್ಬೋದು ಅವರ ಅಪೇಕ್ಷೆಗೆ ತಕ್ಕ ಹಾಗೆ ಮಾಡ್ಕೊಡ್ಬೋದು ಅಂತ ನಾನು ಈ ರೀತಿ ರೆಸಿಪಿ ಮಾಡಿ ತೋರಿಸಿದ್ದೀನಿ ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್